ಆತ್ಮೀಯ ವಿದ್ಯಾರ್ಥಿಗಳೇ, ಈ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಮ್ಮ ಕನ್ನಡ ಸಾಹಿತ್ಯ ಬಹಳ ಪುರಾತನ ಸಾಹಿತ್ಯ ಅಂತ ನಾವು ತಿಳಿತೇವೆ. ಮೂರು ಘಟ್ಟಗಳಲ್ಲಿ, ಹಳೆಗನ್ನಡ, ನಡುಗನ್ನಡ ಮತ್ತು ಪ್ರಸ್ತುತ ಹೊಸಗನ್ನಡದಲ್ಲಿ ಹಲವಾರು ವಿಧಗಳಲ್ಲಿ ಸಾಹಿತ್ಯ ರಚನೆಯಾಗಿರ್ತಕ್ಕಂಥದ್ದು. ಅದು ಮಕ್ಕಳ ಸಾಹಿತ್ಯ ಇರ್ಬೋದು, ನಾಟಕ ಸಾಹಿತ್ಯ ಇರ್ಬೋದು, ಕಥಾ ಇರ್ಬೋದು, ಕಾದಂಬರಿಗಳಾಗಿರ್ಬೋದು, ಹೀಗೆ ಮಹಾಕಾವ್ಯಗಳಾಗಿರ್ಬೋದು, ಈ ರೀತಿಯ ಹಲವಾರು ವಿಧಗಳಲ್ಲಿ ನಮ್ಮ ಕನ್ನಡ ಸಾಹಿತ್ಯ ರಚನೆಯಾಗಿ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯವನ್ನು ಹೊಂದಿರತಕ್ಕಂತಹ ಸಾಹಿತ್ಯ ಅಂತ ಹೇಳ್ಬೋದು. ಇಲ್ಲಿ ಕನ್ನಡದಲ್ಲಿ ಸಾಹಿತ್ಯಗಳಿಗಂತೂ ಕೊರತೆ ಇಲ್ಲ, ಸಾಹಿತ್ಯಕ್ಕೂ ಕೊರತೆ ಇಲ್ಲ, ಸಾಹಿತ್ಯಗಳಿಗೂ ಕೊರತೆ ಇಲ್ಲ ಅಂತ ನಾವು ಹೇಳ್ಬೋದು. ಹಾಗೆ ಸಾಧಕರಿಗಂತೂ ಹೇಳುವ ಹಾಗಿಲ್ಲ. ಇಲ್ಲಿ ಕ್ರೀಡೆ ಆಗಿರ್ಬೋದು, ಬೇರೆ ಬೇರೆ ವಿಜ್ಞಾನ ಕ್ಷೇತ್ರ ಇರ್ಬೋದು, ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿರ್ಬೋದು, ಸಂಗೀತ ಕ್ಷೇತ್ರದಲ್ಲಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ತೆಗೆದುಕೊಂಡು ಸಹಿತ ನಮ್ಮ ಈ ಕನ್ನಡ ನಾಡಿನಲ್ಲಿ ಸಾಧಕರನ್ನು ನಾವು ಇಲ್ಲಿ ಕಾಣ್ತೇವೆ. ಯಾಕೆ ನಾನು ಹೇಳ್ತಿದ್ದೇನಪ್ಪ ಅಂದರೆ, ನಮ್ಮ ಈ ಕನ್ನಡ ನಾಡಿನಲ್ಲಿ ಸಾಹಿತ್ಯಗಳಿಗೂ ಕೊರತೆ ಇಲ್ಲ, ಮತ್ತು ಸಾಧಕರಿಗೂ ಕೊರತೆ ಇಲ್ಲ. ಹಲವಾರು ನ್ಯೂನತೆಗಳಿದ್ದರೂ ಸಹಿತ ತಮ್ಮದೇ ಆದಂತಹ ವಿಶಿಷ್ಟವಾಗಿ ಸಾಧನೆ ಮಾಡಿರ್ತಕ್ಕಂಥವರನ್ನು ಸಹಿತ ನಾವಿಲ್ಲಿ ಕಾಣ್ತೇವೆ ಅಲ್ವಾ. ಅಂಥದ್ರಲ್ಲಿ ಈ ಒಂದು ಪ್ರಸ್ತುತ ನಿಮ್ಮ ಈ ವರ್ಷದ ಕೊನೆಯ ಪದ್ಯ ಭಾಗ, ಮತ್ತು ಈ ಪದ್ಯ ಭಾಗದಲ್ಲಿ ಒಬ್ಬ ಸಾಹಿತಿ, ಮಕ್ಕಳ ಸಾಹಿತಿ, ನಿಮಗೆ ಇಷ್ಟವಾಗಿರ್ತಕ್ಕಂತಹ ಕವನಗಳನ್ನು ಕವಿತೆಗಳನ್ನು ರಚನೆ ಮಾಡಿರ್ತಕ್ಕಂತಹ ಒಬ್ಬ ಸಾಹಿತಿ ಬರತಕ್ಕಂತಹ ಒಬ್ಬ ಸಾಧಕರ ಪರಿಚಯ. ಅರ್ಥಾಯ್ತಾ ಮಕ್ಕಳೇ? ಇವರು ನ್ಯೂನತೆಯನ್ನು ಹೊಂದಿರತಕ್ಕಂತಹ ಒಬ್ಬ ಸಾಧಕರಾಗಿ ಇಲ್ಲಿ ಸಾಹಿತಿಗಳು ಆ ಸಾಧಕರ ಪರಿಚಯವನ್ನು ನಮಗಿಲ್ಲಿ ಮಾಡ್ತಾಯಿದ್ದಾರೆ, ಅವರ ಸಾಧನೆಯನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಸ್ತುತ ಪದ್ಯಭಾಗ 16 ಮುಳುಗದ ಸೂರ್ಯ ಪದ್ಯಭಾಗದಲ್ಲಿ ಒಬ್ಬ ಕವಿಗಳ ಬಗ್ಗೆ, ಮತ್ತು ಆ ಕವಿಗಳು ಒಬ್ಬ ಸಾಧಕರ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ, ಅವರ ಒಂದು ಪರಿಚಯವನ್ನು ನಾವಿಲ್ಲಿ ಮಾಡಿಕೊಳ್ಳೋಣ. ಆಯಿತಾ ವಿದ್ಯಾರ್ಥಿಗಳೇ? ಹಾಗಾದರೆ ಈಗ ನಾವು ಮೊದಲಿಗೆ ಯಾವ ಪದ್ಯಭಾಗ ಅಂತ ನೋಡೋಣ. ಪದ್ಯಭಾಗ ಪಾಠ 16 ಪದ್ಯಭಾಗ ಮುಳುಗದ ಸೂರ್ಯ. ಈ ಪದ್ಯಭಾಗದ ಮೂಲಕ ನೀವು ಪಠ್ಯದಲ್ಲಿರ್ತಕ್ಕಂತಹ ಈ ಪದ್ಯಭಾಗಿರ್ತಕ್ಕಂತಹ ಮುಖ್ಯ ವಿಷಯಗಳೇನಿದೆ, ಏನು ನಾವು ತಿಳ್ಕೊಳ್ಬೇಕು ಅನ್ನೋದನ್ನು ನೀವಿಲ್ಲಿ ಗುರುತಿಸ್ಕೊಳ್ತೀರಾ ಅಥವಾ ತಿಳ್ಕೊಳ್ತೀರಾ? ಆಯ್ತಾ ಮಕ್ಕಳೇ? ಹಾಗಾದರೆ ಈಗ ನಾವು ಈ ಮುಳುಗದ ಸೂರ್ಯ ಎಂಬ ಒಬ್ಬ ಸಾಧಕರೇ ಕೊಟ್ಟಂತ, ಕವಿ ಕೊಟ್ಟಂತ ಹೆಸರು ಮುಳುಗದ ಸೂರ್ಯ. ಸೂರ್ಯ ನಮ್ಮ ಬೆಳಕನ್ನು ಕೊಡ್ತಕ್ಕಂಥವನಲ್ವಾ. ಈ ಸೂರ್ಯನಿಗೆ ವಿಶ್ರಾಂತಿ ಇಲ್ಲ, 24 ದಿನವೂ ಸಹಿತ ಅವನೇ ಮಾಡ್ತಾನೆ, ನಿರಂತರವಾಗಿ ತನ್ನ ಕಾಯಕವನ್ನು ಇಲ್ಲಿ ಮಾಡ್ತಾನೇ ಇರ್ತಾನೆ. ನಮಗೇನಾಗತ್ತೆ, ಬೆಳಗ್ಗೆ 6 ಗಂಟೆಗೆ ಉದಿಸ್ತಾನೆ, ಸಂಜೆ 6 ಗಂಟೆ ಮುಳುಗ್ತಾನೆ, ನಂತರ ಚಂದ್ರ ಬರ್ತಾನೆ. ಅಂದರೆ ಈ ಭೂಮಿಯ ಒಂದು ಭೂಮಿ ಸೂರ್ಯನ ಸುತ್ತುವಿಕೆ ಮತ್ತು ತನ್ನ ಸುತ್ತುಕೊಳ್ತಕ್ಕಂಥ ಒಂದು ಏನು ಕ್ರಿಯೆ ಇದೆಯಲ್ಲ, ಅದರ ಮೂಲಕ ಇಲ್ಲಿ ಹಗಲು ರಾತ್ರಿ ಅಂತ ಬ್ರಾಸ್ ಆಗತ್ತೆ ಹೊರತು ಇಲ್ಲಿ ಸೂರ್ಯ ಇಲ್ಲಿ ಮುಳುಗುವುದೂ ಇಲ್ಲ, ಅವನು ಎದ್ದೊಳಲಲ್ಲ, ಅವನು ಒಂದೇ ಕಡೆ ಇರ್ತಾನೆ, ಅವನು ಮುಳುಗದ ಸೂರ್ಯ, ಎಂದಿಗೂ ಸಹಿತ ಅವನು ಮುಳುಗೋದಿಲ್ಲ. ಅದೇ ರೀತಿ ನಮ್ಮ ಈ ಸಾಧಕರು ಸಹಿತ ಅವನ ಸಾಲಿಗೆ, ಅಂದರೆ ಸೂರ್ಯನ ಸಾಲಿಗೆ ಸೇರ್ತಕ್ಕಂಥವರು ಇವರು ಮುಳುಗದ ಸೂರ್ಯ. ಈ ಕಾಲ ಎಷ್ಟೇ ಶತಮಾನಗಳು ಉರುಳಿ ಹೋದರೂ ಸಹಿತ ಅವರ ಸಾಧನೆ ಇಲ್ಲಿ ಶಾಶ್ವತವಾಗಿ ಉಳಿಯುತ್ತೆ, ಸೂರ್ಯನ ಹಾಗೆ ಶಾಶ್ವತ ಉಳಿಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕವಿ ಏನು ಮಾಡಿದ್ದಾರೆ ಅಂದರೆ, ಈ ಪದ್ಯ ಭಾಗಕ್ಕೆ ಮುಳುಗದ ಸೂರ್ಯ ಎಂಬ ಹೆಸರನ್ನು ಇಲ್ಲಿ ನೀಡುತ್ತಾರೆ. ಆದರೆ ಆ ಸಾಹಿತಿ ಏನಪ್ಪ ಅಂದರೆ ಪಗು ಸಿದ್ದಾಪುರ. ಪಗು ಸಿದ್ದಾಪುರ ಪರಿಚಯ ನೋಡ್ಕೊಳ್ತಾ ಹೋದರೆ ಕವಿ ಪರೆಗೊಂಡ ಗುರುಪಾದಪ್ಪ ಸಿದ್ದಾಪುರ ಅನ್ನೋದು ಅವರ ಸಂಪೂರ್ಣ ಹೆಸರು. ನಾವು ಸಿಂಪಲ್ ಆಗಿ ಮಾಡ್ತೇವೆ ಅಂದರೆ ನೇರವಾಗಿ ಅವರ ಹೆಸರನ್ನು ಪಗು ಸಿದ್ದಾಪುರ ಅಂತ ನಾವು ಕರಿತೇವೆ. ಪಗು ಸಿದ್ದಾಪುರ ಪ ಅಂದರೆ ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ ಅಂತ ಹೇಳಿ. ಇವರ ಜನನ 1 ಜೂನ್ 1958 ಆಗುತ್ತೆ. ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ.
ತಂದೆ ಗುರುಪಾದಪ್ಪ, ತಾಯಿ ಯಮುನಾ, ಇವರು ಬರತಕ್ಕಂತಹ ಹಲವಾರು ಕೃತಿಗಳು, ಮಕ್ಕಳ ಕೃತಿಗಳು ಇವರು ಹೆಚ್ಚಾಗಿ ಬರತಕ್ಕಂಥದ್ದು. ಅದರಲ್ಲಿ ನಾನು ಎರಡು ಮಾತಾಡ್ತೇನೆ, ಬಣ್ಣದ ಚಿಟ್ಟೆ, ಮೈರಾಯ ಮತ್ತೆ ಇತರೆ ಹಲವಾರು ಕೃತಿಗಳನ್ನು ಇವರು ಬಂದಿದ್ದಾರೆ. ಇವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳ ಅಕಾಡೆಮಿಗಳ ಸಾಹಿತ್ಯ ಪ್ರಕಾಶಕರ ಪ್ರಶಸ್ತಿಗಳು ಇವರಿಗೆ ಲಭಿಸಿರ್ತಕ್ಕಂಥದ್ದು. ಇದು ಇವರ ಸಂಕ್ಷಿಪ್ತವಾಗಿರ್ತಕ್ಕಂಥ ಪರಿಚಯ, ಇವರ ಒಂದು ವಿವರವಾಗಿರ್ತಕ್ಕಂಥ ಪರಿಚಯವನ್ನು ಈಗಾಗಲೇ ನಾನು ನಿಮಗೆ ಗ್ರೂಪ್ನಲ್ಲಿ ವಾಟ್ಸಪ್ ಗ್ರೂಪ್ನಲ್ಲಿ ಕಳಿಸ್ಕೊಟ್ಟಿದ್ದೇನೆ, ಅದನ್ನು ಓದಿ ತಿಳಿದುಕೊಳ್ಳಿ. ಹಾಗಾದರೆ ಅರ್ಥ ಆಯ್ತವರ ಒಂದು ಪರಿಚಯ ನಿಮಗೆ ತಿಳಿತಾ? ಹಾಗಾದರೆ ಕವಿಯಾರು ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ. ಇವರ ಜನನ 1 ಜೂನ್ 1958 ವಿಜಯಪುರ ಜಿಲ್ಲೆಯ ಬಸವನವಾಗಿರುವಲ್ಲಿಯಾಗುತ್ತೆ. ಇವರ ತಂದೆ ಗುರುಪಾದಪ್ಪ, ತಾಯಿ ಯಮುನಾ. ಇವರು ಮೂಲತಃ ಚಿತ್ರಕಲಾ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವರು. ಇವರು ಕಲೆಯಲ್ಲಿ ಎಂ ಎ ಪದವಿಯನ್ನು ಮತ್ತು ಕನ್ನಡ ವಿಷಯದಲ್ಲಿ ಎಂ ಎ ಪದವಿಯನ್ನು ಹಂಪಿ ವಿಶ್ವವಿದ್ಯಾಲಯದಿಂದ ಇವರು ಪಡ್ಕೊಂಡಿರ್ತಾರೆ. ನಂತರದಲ್ಲಿ ಬಸವನ ಭಾಗ್ಯವಾಡಿಯಲ್ಲಿ ಮಾಡ್ತಾರೆ, ಇವರು ಚಿತ್ರಕಲಾ ಶಿಕ್ಷಕರಾಗಿ ತಮ್ಮ ಸೇವೆಯನ್ನು ಆರಂಭಿಸಿ ಚಿತ್ರಕಲೆಯಲ್ಲಿ ಸಾಧನೆಯನ್ನು ಮಾಡೋ ಜೊತೆಗೆ ಸಾಹಿತ್ಯವನ್ನು ತಮ್ಮ ಪ್ರವೃತ್ತಿಯನ್ನಾಗಿ ಮಾಡಿಕೊಂಡು ಮಕ್ಕಳಿಗೆ ಇಷ್ಟವಾಗಿರ್ತಕ್ಕಂಥ ಕಥೆಗಳಾಗಿರ್ಬೋದು, ಕವನಗಳಾಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ಎಲ್ಲ ರೀತಿಯ ಪ್ರವಾಸ ಕಥನಗಳಾಗಿರ್ಬೋದು, ಸಾಹಿತ್ಯದ ಎಲ್ಲ ವಿಧಗಳಲ್ಲಿ ಸಹಿತ ಇವರು ಏನು ಮಾಡ್ತಾರೆ, ಸಾಹಿತ್ಯವನ್ನು ರಚಿಸೋ ಜೊತೆಗೆ ಇವರ ಒಂದು ಸಾಹಿತ್ಯದ ಪರಿಚಯವನ್ನು ನಾವು ನಿಮ್ಮ 3ನೇ ತರಗತಿಯ ಪಠ್ಯ ಪುಸ್ತಕದಲ್ಲಿ ಮತ್ತು 5ನೇ ತರಗತಿಯ ಪಠ್ಯ ಪುಸ್ತಕದಲ್ಲಿಯೂ ಸಹಿತ ನಾವು ತಿಳ್ಕೊಳ್ಳಬಹುದಾಗಿದೆ. ಇದು ಇವರ ಒಂದಿಷ್ಟು ಸಂಕ್ಷಿಪ್ತ ಪರಿಚಯ. ಹೇಳಿದಾಗೆ ಇಲ್ಲಿ ಕವಿಯೊಬ್ಬರು ಬಗ್ಗು ಸಿದ್ದಾಪುರವರೇ ಮಾಡಿದ್ದಾರೆ, ಸಾಧಕರ ಬಗ್ಗೆ ಬರೆದಾರೆ, ಆ ಸಾಧಕರ ಬಗ್ಗೆ ತಿಳಿಯುವ ಜೊತೆಗೆ ಅವರ ಸಾಧನೆಯನ್ನು ಸಹಿತ ನಾವು ಇಲ್ಲಿ ತಿಳ್ಕೊಳ್ಬಹುದಾಗಿದೆ. ಹಾಗಾದರೆ ಈಗ ನಾವು ನೇರವಾಗಿ ಮೊದಲಿಗೆ ಪದ್ಯ ಭಾಗವನ್ನು ನೋಡೋಣ. ನಂತರದಲ್ಲಿ ಸಂಗೀತದ ಜೊತೆಗೆ ಇರತಕ್ಕಂತಹ ಮಧುರವಾಗಿರ್ತಕ್ಕಂಥ ಸಂಗೀತದೊಂದಿಗೆ ಇರತಕ್ಕಂಥ ಈ ಹಾಡನ್ನು ಕೇಳಿ ನಂತರದಲ್ಲಿ ಈ ಪದ್ಯ ಭಾಗದ ವಿವರಣೆಯನ್ನು ನಾವು ಇಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಎಲ್ಲರೂ ಮೊದಲಿಗೆ ಈ ಪದ್ಯ ಭಾಗವನ್ನು ಅವಲೋಕಿಸಿ. ಪದ್ಯಭಾಗ ಮುಳುಗದ ಸೂರ್ಯ. ಅಂದರ ಬಾಳಿದ ಸುಂದರ ಚಂದಿರ ಗದುಗಿನ ಕವಾಯಿ ಗಿರಿ ಶಿಖರ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಪುಟ್ಟರಾಜ ಕವಿ ಪ್ರಭಾಕರ ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವರು ಹಲವು ಜನ, ಇರದೇ ಇದ್ದರು ಇದ್ದಂತಿಹರು ಸಾಧಕರಾಗಿ ಕೆಲವು ಜನ, ಸಾಧಕರಾಗಿ ಕೆಲವು ಜನ. ಅಂದರ ಬಾಳಿನ ಸುಂದರ ಚಂದಿರ ಗದುಗಿನ ಕವಾಯಿ ಗಿರಿ ಶಿಖರ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಪುಟ್ಟರಾಜ ಕವಿ ಪ್ರಭಾಕರ ಕಟ್ಟಿ ಬೆಳೆಸಿ ತಾ ಹುಟ್ಟು ಹಾಕಿದ ಘನ ಯೋಗಿಯು ಸ್ವರಲೋಕ, ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ, ಸಜ್ಜಾಯಿತು ಈ ಭೂಲೋಕ. ಅಂದರ ಬಾಳಿನ ಸುಂದರ ಚಂದಿರ ಗದುಗಿನ ಕವಾಯಿ ಗಿರಿ ಶಿಖರ, ಬೆಟ್ಟ ತಾಚೆಗೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಪುಟ್ಟರಾಜ ಕವಿ ಪ್ರಭಾಕರ ಬರೆದರು ನಾಟಕ ಪುರಾಣ ಚರಿತೆ ಅಳಿಯಲಿಕ್ಕಾಗದು ಪಾಂಡಿತ್ಯ, ಸೂಸುತ್ತಿರುವುದು ಎಲ್ಲೆಡೆ ಸೌರಭ ಇವರದೇ ಆದ ಸಾಹಿತ್ಯ, ಇವರದೇ ಆದ ಸಾಹಿತ್ಯ. ಅಂದರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿ ಶಿಖರ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಪುಟ್ಟರಾಜ ಕವಿ ಪ್ರಭಾಕರ ಹಕ್ಕಿಗಳಲಿತವು ನಲಿತವು ಒಡನೆ ಕಿನ್ನರಿ ನಿಲ್ಲಿಸಲು ತನ್ನೊಳಗೆ ರಾಜರಾಜ ಕವಿ ಮಹಾರಾಜ ಮುಳುಗದ ಸೂರ್ಯಾಧರೆ ಒಳಗೆ, ಮುಳುಗದ ಸೂರ್ಯಾಧರೆ ಒಳಗೆ.
ಅಂದರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿ ಶಿಖರ ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ನಮ್ಮದೇ ಆದಂಥ ಒಂದು ರಾಗದಲ್ಲಿ ನಿಮಗೆ ಈ ಪದ್ಯವನ್ನು ಹೇಳಿದ್ದೇನೆ. ಈಗ ಸುಮಧುರವಾಗಿರ್ತಕ್ಕಂಥ ಸಂಗೀತದ ಜೊತೆಗೆ ಇರತಕ್ಕಂತಹ ಈ ಒಂದು ಪದ್ಯ ಭಾಗವನ್ನು ನಾವೀಗ ಕೇಳೋಣ. ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿ ಶಿಖರ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿ ಶಿಖರ ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿ ಶಿಖರ ಸಾಧಕರಾಗಿ ಕೆಲವು ಜನ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿ ಶಿಖರ ಅಂಧ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿ ಶಿಖರ ಪುರಾಣ ಚರಿತೆ ಅಳೆಯಲಿಕ್ಕಾಗದು ಪಾಂಡಿತ್ಯ ಬರೆದರು ನಾಟಕ ಪುರಾಣ ಚರಿತೆ ಅಳೆಯಲಿಕ್ಕಾಗದು ಪಾಂಡಿತ್ಯ ಸೂಸುತ್ತಿರುವುದು ಎಲ್ಲೆಡೆ
ಸಾಹಿತ್ಯ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಕವಾಯಿ ಗಿರಿಶಿಖರ ನುಡಿಸಲು ತನ್ನೊಳಗೆ ಹಕ್ಕಿಗಳು ಉಲಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ತನ್ನೊಳಗೆ ರಾಜರಾಜ ಕವಿ ಮಹಾರಾಜ ರಾಜರಾಜ ಕವಿ ಮಹಾರಾಜ ಮುಳುಗದ ಸೂರ್ಯ ಧರೆಯೊಳಗೆ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಕವಾಯಿ ಗಿರಿಶಿಖರ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಕವಾಯಿ ಗಿರಿಶಿಖರ ಬೆಟ್ಟದ ಜೇತ ಬೆಳೆದು ನಿಂತನು ಬೆಟ್ಟದ ಜೇತ ಬೆಳೆದು ನಿಂತನು ಕವಿ ಪ್ರಭಾಕರ ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಕವಾಯಿ ಗಿರಿಶಿಖರ ಗದುಗಿನ ಕವಾಯಿ ಗಿರಿಶಿಖರ ಗದುಗಿನ ಕವಾಯಿ ಗಿರಿಶಿಖರ ಕೇಳಿಲ್ಲ ಮಕ್ಕಳೇ. ಇದೇ ರೀತಿ ಮನೆಯಲ್ಲಿ ನೀವು ಮಾಡೋದನ್ನು ಅಭ್ಯಾಸವನ್ನು ಮಾಡಿ. ಈ ಪಾಠದ ಈ ಪದ್ಯ ಭಾಗದ ಒಂದು ವಿವರಣೆಯನ್ನು ನಂತರ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಇಂದು ನೀವು ಈ ಪದ್ಯ ಭಾಗವನ್ನು ನಾನು ಕಳಿಸಿರ್ತಕ್ಕಂತಹ ಈ ಸಮುದಾಯದಲ್ಲಿರ್ತಕ್ಕಂತಹ ಸಂಗೀತ ಜೊತೆಗೆ ಇರ್ತಕ್ಕಂತಹ ಪದ್ಯದೊಂದಿಗೆ ಹಾಡನ್ನು ಏನು ಮುದ್ರಣ ಕಳಿಸಿದ್ದೇನೋ ಧ್ವನಿನ ಕಳಿಸಿದ್ದೇನೋ ಅದೇ ರೀತಿ ನೀವು ಮನೆಯಲ್ಲಿ ಕಂಠಪಾಠವನ್ನು ಮಾಡಿ ಅಂತ ಹೇಳ್ತಾ ನಂತರದಲ್ಲಿ ಮುಂದಿನ ತರಗತಿ ನಾವು ಇದರ ಪದ್ಯ ಭಾಗದಲ್ಲಿ ತಿಳ್ಕೊಳ್ಳುತ್ತಾ ತಿಳ್ಕೊಳ್ಳೋಣ. ಧನ್ಯವಾದಗಳು.